ಫ್ರೆಂಡ್ಸ್, ಈ ಇಂಜಿನ್ನು ಯಾಕೆ ಫೈಲರ್ ಆಯಿತು? ಯಾಕೆ ಎರಡೂವರೆ 3 ತಿಂಗಳ ಒಳಗಡೆ ಯಾಕೆ ಆಯಿಲ್ ಕುಡೀತು? ಯಾಕೆ ಗಾಡಿನಲ್ಲಿ ಸೌಂಡ್ ಚೇಂಜ್ ಆಯಿತು? ಯಾಕೆ ಈ ಥರ ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಒಂದು ವಿಡಿಯೋಲ್ಲಿ ನೋಡಿ ಗೊತ್ತಾಗುತ್ತೆ. ನಾನು ಜಾಸ್ತಿ ಇವಾಗ ಮಾತಾಡೋಕ್ಕಾಗಲ್ಲ. ಅದು ಮಾತಾಡೋ ಟೈಮ್ ಇದೆ, ಆ ಟೈಮಲ್ಲಿ ಮಾತಾಡೋಣ. ನೀವು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಡ್ರೈವರ್ಗೂ ಶೇರ್ ಮಾಡಿ. ನಂದು ಏನು ಉದ್ದೇಶ ಅಂದರೆ ಒಂದೇ ಉದ್ದೇಶ, ನೀಟ್ ಆ್ಯಂಡ್ ಕ್ಲೀನ್ ಕೆಲಸ ಆಗಬೇಕು. ಯಾರೇ ಮಾಡಲಿ, ಯಾರೇ ಮೆಕ್ಯಾನಿಕ್ ಆಗಲಿ, ಒಳ್ಳೆಯವರಾಗಲಿ ಕೆಟ್ಟವರಾಗಲಿ, ಯಾವರೇ ಆಗಲಿ, ಡ್ರೈವರ್ ಆಗಲಿ ಓನರ್ ಆಗಲಿ, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ಉದ್ದೇಶ. ಬೇರೆ ಇನ್ನೇನು ಉದ್ದೇಶ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ವೀಡಿಯೋ ಮಾಡಾಕ್ತಾಯಿದ್ದೀನಿ. ನಾನು ಸಣ್ಣ ಸಣ್ಣ ಫಾಲ್ಟ್ಗಳದ್ದು ವೀಡಿಯೋ ಹಿಡಿದು ಹಾಕ್ತಾನೇ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರೆ ವೀಡಿಯೋ ಲೈಕ್ ಮಾಡಿ. ನನಗೂ ಒಂದು ಯಾರು ನೋಡ್ತಾ ಇದ್ದಾರಪ್ಪ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ಇದು ಸರಿಯಾಗಿ ವೀಡಿಯೋ ಫಾಲೋ ಆಗ್ತಾಯಿಲ್ಲ ನನಗನ್ನಿಸ್ದಂಗೆ. ವಿಡಿಯೋ ಅದೇ ರೀತಿ ಆಗ್ತಾನೆ ಇದ್ದರೆ ಜನ ಕಮ್ಮಿ ನೋಡಿ, ಲೈಕ್ ಮಾಡಿಲ್ಲ, ಕಮೆಂಟ್ಗಳು ಮಾಡಿಲ್ಲ. ಏನಾನ ನನ್ನಿಂದ ತೊಂದರೆ ಆಗಂಗಿದ್ರೆ ಯಾರೇ ಇರಲಿ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು, ನೀನು ಈ ಥರ ತೊಂದರೆ ಮಾಡಿದ್ಯಾ ಅಂದ್ಬಿಟ್ಟು. ನಾನು ಕರೆಕ್ಟಾಗಿ ಅದನ್ನು ನಾನು ಸರಿ ಮಾಡ್ಕೊತೀನಿ. ನಾನು ಹಾಕೋದು ಕರೆಕ್ಟ್ ಇದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ಸ್ವಲ್ಪ ನನಗೆ ಒಂದು ಸಪೋರ್ಟ್ ಇರುತ್ತೆ ವೀಡಿಯೋ ಮಾಡೋದಕ್ಕೆ. ಯಾರು ನೋಡ್ತಾ ಇದ್ದಾರಪ್ಪ 4 ಜನ, ಒಳ್ಳೆ ವೀಡಿಯೋ ಮಾಡೋಣ, ಇನ್ನೂ ಚೆನ್ನಾಗಿ ಮಾಡೋಣ, ಇನ್ನೂ ಸಣ್ಣ ಸಣ್ಣ ಫಾಲ್ಟು ಹಿಡ್ದಾಕೋಣ. ನಾನು ಯಾವ ಗಾಡಿ ಬರುತ್ತೆ ಎಲ್ಲ ಫಾಲ್ಟ್ಗಳಾಗ್ತಾಯಿದ್ದೀನಿ. ನಂದೇನು ಉದ್ದೇಶ ಇಲ್ಲ ಬೇರೆಯವ್ರು ಕೆಡ್ಸೋಕ್ಕೆ. ಯಾರು ಮೆಕ್ಯಾನಿಕ್ ಮೇಲೆ ನಾನೇನು ಹೇಳೋದು ನನಗೆ ಬರೋಲ್ಲ, ನಾನು ಹೇಳೋದು ಇಲ್ಲ. ನಾನು ಯಾರ ಮೇಲೇನು ಏನೂ ಇಲ್ಲ. ನಾನು ಏನಿದೆ ಅದು ನೋಡಿಸ್ತಾ ಇದ್ದೀನಿ. ಏನು ನಾನು ರೇಟ್ಗಳು ಆಗ್ತಾಯಿಲ್ಲ, ಬೇರೆಯವರು ಸಂಭಾಳಿಸ್ಕೊತಾ ಇದ್ದಾರೆ, ನಾನು ಕೆಡಿಸ್ಬೇಡ. ಅದು ನನಗೆ ಅವಶ್ಯಕತೆ ಇದ್ದಿದ್ದು ಕೆಲಸ. ಅದು ಒಂದೊಂದು ಕಡೆ ಒಂದೊಂದು ರೇಟ್ಗಳು ತಗೊತಾರೆ ಮೆಕ್ಯಾನಿಕ್ಗಳು ಆಗಲಿ, ಸ್ಪೇರ್ ಪಾರ್ಟ್ಸ್ ಆಗಲಿ. ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ಮಾತಾಡೋದು ತಪ್ಪು. ಯಾರು ಅವ್ರ ಊಟ ಅವ್ರಿಗೆ, ನಮ್ಮ ಊಟ ನಮಗೆ. ಅಂದರೆ ನಾನು ಫಾಲ್ಟ್ಗಳು ನೋಡಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಪೂರ್ತಿ ಡ್ರೈವರ್ಗಳಿಗೆ ಶೇರ್ ಮಾಡಿ. ನೀವು ಆಟೋ ಡ್ರೈವರ್ಗಳು ಎಲ್ಲರ ಹತ್ರನೂ ವೀಡಿಯೋ ಹೋಗಲಿ, ಎಲ್ಲರಿಗೂ ಒಂದು ಅನುಭವ ಬರಲಿ. ಎಲ್ಲೋ ಗಾಡಿನ ರೋಡಲ್ಲಿ ನಿಂತ್ಕೊಂತು, ಅಲ್ಲಿ ನಿಂತ್ಕೊಂತು, ಇಲ್ಲಿ ನಿಂತ್ಕೊಂತು, ಇದು ಅದು. ಸ್ವಲ್ಪ ನಿಮಗೆ ನಾನು ಹೇಳೋದು ಒಂದೇ ಮಾತು, ಸ್ವಲ್ಪ ಟ್ಯಾಲೆಂಟ್ ಬಂದುಬಿಟ್ರೆ ನಿಮಗೆ ಈಸಿ ಆಗುತ್ತೆ. ಇವತ್ತಿಲ್ಲ ನಾಳೆಗೆ, ಅಷ್ಟು ಉದ್ದೇಶ. ಬೇರೆ ಏನೇನು ಉದ್ದೇಶ ಇಲ್ಲ. ಮುಂದೆ ವೀಡಿಯೋ ಬರುತ್ತೆ. ಇಂಜಿನ್ ಯಾಕೆ ಫೈಲರ್ ಆಯಿತು, ಯಾತಕ್ಕೆ ಆಯಿಲ್ ಕುಡೀತು ಅನ್ನೋದು ಟೋಟಲ್ ಇದರಲ್ಲಿ ನಾನು ನೋಡಿಸಿದ್ದೀನಿ. ನೋಡಿ ಅದನ್ನು ನೀವು ಮೆಕ್ಯಾನಿಕ್ಗಳಾಗಲಿ ಯಾರೇ ಆಗಲಿ ಫಾಲೋ ಮಾಡಿ. ಇಷ್ಟ ಆದರೆ ಫಾಲೋ ಮಾಡಿ, ಇಷ್ಟ ಇಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ, ಹಿಂಗಿಲ್ಲಪ್ಪ ಇದೇ ಕರೆಕ್ಟು ಅಂದ್ಬಿಟ್ಟು. ನಾನು ಅದನ್ನೇನನ್ನು ನಾನು ನೋಡಿ ಆಯ್ತಪ್ಪ ನಿಮ್ಮ ಮತ್ತೆ ನಿಜ ಅನ್ಕೊಂಡು ನನ್ನ ತಪ್ಪು ಅನ್ನೋ ಗ್ಯಾರಂಟಿ ನಾನು. ಅಷ್ಟೇ ಉದ್ದೇಶ, ಬೇರೆ ಇನ್ನೇನಿಲ್ಲ. ಆದಷ್ಟು ಶೇರ್ ಮಾಡಿ ವಿಡಿಯೋ ದಯವಿಟ್ಟು. ಓಕೆ ಫ್ರೆಂಡ್ಸ್, ಅಮರ್ ಖಾನ್ ಬಜಾಜ್ ಆಟೋ ವರ್ಕ್. ಈ ಗಾಡಿ ಪಾಪ ಇಂಜಿನ್ ಮಾಡಿಸಿದ್ದಾರೆ. ಗಾಡಿಯಲ್ಲಿ ತುಂಬ ಸೌಂಡ್ ಬರ್ತಾಯಿದೆ. ಒಂದು 2-2.5 ತಿಂಗಳು ಆಯಿತು ಅಂತೆ ಎಲ್ಲ ಮಾಡಿಸಿದ್ದಾರೆ. ಎಲ್ಲಂತ ಅಡ್ರೆಸ್ ನಾನು ಹೇಳಲ್ಲ. ಮತ್ತು ಈ ಗಾಡಿಯಲ್ಲಿ ಸೌಂಡ್ ನೋಡ್ಕೊಳ್ಳಿ ಯಾವ ಥರ ಬರ್ತಾಯಿದೆ. ಸ್ಟಾರ್ಟ್ ಕರೋ, ಎಕ್ಸಲೇಟರ್ ಗ್ಯಾಪ್ ದೇವನೋ ಖಾಲಿ ಸ್ಟಾರ್ಟ್ ಕರೋ. छोड़ल ಇದು ನೋಡಿ 2.5 ತಿಂಗಳು ಆಗಿದೆ ಅಂತೆ. ಚೈನ್ ಅಡ್ಜಸ್ಟ್ ನೋಡಿ ಹೆಂಗೆ ಹೋಗ್ತಾ ಇದೆ.
ಫುಲ್ಲು ಚೈನ್ ಹೋಗ್ಬಿಟ್ಟಿದೆ. ಅದು ಇಲ್ಲಿ ಬಿಚ್ಚಿ ನೋಡಿಸ್ತೀನಿ. ನೋಡಿ ಇಲ್ಲಿ ಗಂಟ ಸೆಂಟ್ರ್ ಗಂಟ ಬಂದ್ಬಿಟ್ಟಿದೆ ಚೈನು. ಇಲ್ಲಿ ಗಂಟ ಬಂದಿದೆ, ಫುಲ್ಲು ಲೂಸ್ ಆಗಿಬಿಟ್ಟಿದೆ. ಇಲ್ಲ ಚೈನ್ ಪ್ಯಾಡ್ ಪ್ರಾಬ್ಲಮ್ಮ, ಇಲ್ಲ ಚೈನ್ ಹಳೇದೇ ಹಾಕಿದಾರ, ಏನು ಮಾಡಿದಾರೋ ಗೊತ್ತಿಲ್ಲ. ಬಿಚ್ತಾ ಇದ್ದೀನಿ. ಬಿಚ್ಚಿ ಇದರಲ್ಲಿ ಏನು ತೊಂದರೆ ಆಯಿತು, ಯಾಕಾಯಿತು. ಇದು ಇನ್ನೊಂದು ಬಂದ್ಬಿಟ್ಟು ಹೊಸ ಬೋರ್ ಹಾಕಿದ್ದಾರೆ, ಮತ್ತು ಆಯಿಲ್ ಕುಡಿಯೋದೆ ಬರೋ ಅಂತ ಬರ್ತಾಯಿದೆ ಹೊಗೆ. ಆಯಿಲ್ ನಿಲ್ತಾ ಇಲ್ಲ ಗಾಡಿನಲ್ಲಿ. ಹೊಸ ಬೋರ್ ಹಾಕಿದ್ರೆ ಗ್ಯಾರಂಟಿ ಇರಲ್ಲ. ಅದು ಆಯಿಲ್ ಕುಡಿಯೋದು ಒಂದು ಸೈಡಿಗೆ ಇರಲಿ. ಮತ್ತು ಈ ಟೈಮಿಂಗ್ ಚೈನ್ ಯಾತಕ್ಕೆ ಹೋಯ್ತು ಇಷ್ಟು ಬೇಗ. ಗಾಡಿಯವ್ರು ಹೇಳ್ತಾರೆ ಹೊಸದೇ ಆಗ್ತೆ ಅಂತ. ನೋಡೋಣ ಬಿಚ್ಚಿ ಏನಾಗಿದೆ ಅಂದ್ಬಿಟ್ಟು. ತಿರ್ಗಾ ಇನ್ನೊಂದೊಂದು ಫಾಲ್ಟ್ ಇದೆ ಇದರಲ್ಲಿ, ನಾನು ನೋಡಿಸ್ತೀನಿ. ಆಮೇಲೆ ಬಿಚ್ಚಿಬಿಟ್ಟು ನಿಮ್ಗೆ ನೋಡಿಸ್ತೀನಿ. ಇಂಜಿನಲ್ಲಿ ಆಯಿಲ್ ಪಂಪ್ ಹೊಡೆದೋಗಿದೆ. ಥೋಡ ವಿಧಾರ ಆಯಿಲ್ ಪಂಪ್ ನೋಡಿ ಯಾವ ಥರ ಸೀಸಾಗಿ ಸಿಪ್ಪಾಗಿಬಿಟ್ಟಿದೆ. ಈ ಕಡೆ ನೋಡಿ ಅಲ್ಲೂ ಕ್ಲೀನಾಗಿದೆ, ಇಲ್ಲಿ ಕಟ್ಟಾಗಿದೆ, ಇಲ್ಲಿ ಈ ಥರ ಆಗಿದೆ. ಇದ್ರ ಪೀಸು ಇಲ್ಲಿ ಬಿದ್ದೋಗ್ಬಿಟ್ಟಿದೆ ನೋಡಿ, ಇಲ್ಲಿದೆ ನೋಡಿ. ಇದು ಏನಕ್ಕೆ ಕಟ್ಟಾಯಿತು, ಯಾಕೆ ಸಿಲ್ಪಾಯ್ತು ಇದು ಅನ್ನೋದೇ ದೊಡ್ಡದು. ಒಂದು ಫ್ರೀಯಾಗೇನೋ ಇದೆ ಆಯಿಲ್ ಪಂಪು ಹೊಸದು ಹಾಕಿನಿ ಅಂತ ಹೇಳಿದ್ರು ಅವರು. ಒಂದು 2-3 ತಿಂಗಳಾಗಿದೆ ಅಂತ ಇಂಜಿನ್ ಮಾಡಿ. ಆ ಥರ ಆಗಿದೆ. ಇದು ಶಾಫ್ಟು ಶೇಕ್ ಬಂದುಬಿಟ್ಟಿತ್ತು 2 ತಿಂಗಳಿಗೆ. ಅದ್ರಗೋಸ್ಕರ ಇಂಜಿನ್ನೇ ರಿಮೂವ್ ಮಾಡಬೇಕಾಯ್ತಿದ್ದು. ಇಂಜಿನ್ ರಿಮೂವ್ ಮಾಡಿದ್ರೇ ಇದು ಪರ್ಫೆಕ್ಟ್ ಕೆಲಸ ಆಗೋದು. ಏನಾಗಿದೆ ಏನಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಮೇಲೆ ಹೆಡ್ಡು ಬೋರು ರೀಬೋರ್ ಮಾಡಿ ಹಾಕ್ಬಿಟ್ಟಿದ್ರೆ ಇದೆಲ್ಲ ಕಾಣಿಸ್ತಾ ಇರಲಿಲ್ಲ ನನಗೆ. ಇವಾಗ ಯಾರು ಪ್ರತಿಯೊಬ್ಬರೂ ಗೆಸ್ಸಿಂಗ್ ಮಾಡಲ್ಲ 2 ತಿಂಗಳಿಗೆ ಏನಪ್ಪ ಎಲ್ಲ ಹೋಗ್ಬಿಡುತ್ತಾ ಅಂತ. ನೋಡಿ ಈ ಥರ ಆಗಿದೆ ನೋಡಿ, ಸ್ಲಿಪ್ ಆಗ್ತಾಯಿದೆ, ಹಿಡಿತಾನೇ ಇಲ್ಲ ಅದು. ಯಾರನ್ನ ಹೆಡ್ಡು ಬೋರ್ ಮಾಡಿದಾಗ ಕ್ಲಚ್ ಕವರು ಬಿಚ್ಚಿ ನೋಡ್ಕೊಂಡು ಒಂದು ಆಯಿಲ್ ಪಂಪು, ಕ್ಲಚ್ಚು, ಟೈಮಿಂಗ್ ಚೈನು ಇದೆಲ್ಲ ಒಂದು ಕಡೆಯಿಂದ ಚೇಂಜ್ ಮಾಡಿದ್ರೆ ಅವಾಗ ಕರೆಕ್ಟಾಗಿ ಓಡುತ್ತೆ ಗಾಡಿ. ನೋಡೋಣ ಇನ್ನು ಮುಂದಕ್ಕೆ ಒಳಗಡೆ ಏನೇನಾಗಿದೆಯೋ, ಬಿಚ್ಚಿದ್ರೆ ಗೊತ್ತಾಗುತ್ತೆ. ಬಿಚ್ಚಿ ನೋಡಿಸ್ತೀನಿ. ಓಪನ್ ಮಾಡಿದ್ದೀನಿ, ಇದರಲ್ಲಿ ಏನೋ ಒಂದು ಮಿಸ್ಟೇಕ್ ಮಾಡಿದ್ದಾರೆ ಇವರು. ಏನು ಮಿಸ್ಟೇಕ್ ಅಂತ ನೋಡಿಸ್ತೀನಿ. ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಶಾಫ್ಟ್ ನೋಡ್ಕೊಳ್ಳಿ, ಸೆಂಟ್ರ್ ಇಲ್ಲ ಇದು. ಸೆಂಟ್ರ್ ಯಾಕೆ ಬರ್ತಾ ಇಲ್ಲ ಅಂದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ವಾಷರು ಇದು ಈ ವಾಷರ್ ಸೈಡಿಗೆ ಇದೇನಿಗೂ ಹಾಕಿದ್ದಾರೆ ಅದ್ರ ಒಳಗಡೆ. ಬರೀ ಒಂದು ವಾಷರ್ ಹಾಕಿ ನಿಮಿಷ ನೋಡಿಸ್ತೀನಿ. ಅಗಳೆ ಅನ್ನೋದವ ಇವಾಗ ನೋಡಿ ಕರೆಕ್ಟ್ ಸೆಂಟ್ರಾಗಿ ಬರ್ತಾಯಿದೆ. ಈ ಕೇಸು ಆ ಕೇಸು ಕುತ್ಕೊಂಡು ಸೆಂಟ್ರಲ್ಲಿ ಬರುತ್ತೆ ಇದು ಕನೆಕ್ಟಿಂಗು. ವಾಷರ್ ಹಾಕ್ಬಿಟ್ಟು ನೋಡಿಸ್ತೀನಿ ಎಷ್ಟು ಆಚೆ ಬರುತ್ತೆ ನೋಡ್ಕೊಳ್ಳಿ. ಅದು ಇವಾಗ ನೋಡಿ ಎಲ್ಲಿದೆ, ಎಷ್ಟು ಆಚೆ ಬಂದಿದೆ. ಈ ಸೈಡಿಗೆ ಬಂದುಬಿಟ್ಟಿದೆ ಶಾಫ್ಟ್. ಯಾವ ಕಡೆಗೆ, ಕ್ಲಚ್ ಸೈಡಿಗೆ. ಕ್ಲಚ್ ಸೈಡಿಗೆ ಬಂದಾಗ ಏನಾಗುತ್ತೆ, ಬೋರೆಲ್ಲ ಉಜ್ಜಿಬಿಡುತ್ತೆ. ಸ್ಟ್ರೈಟಾಗಿ ಗಾಡಿ ಆಯಿಲ್ ಕುಡಿಯೋದು ತಿರ್ಗಾ ಸ್ಟಾರ್ಟ್ ಆಗುತ್ತೆ. ಯಾಕೆ ಇದೆಲ್ಲ ಮಾಡ್ತಾರೋ, ಏನು ಒಳ್ಳೇದು ಅನಿಸುತ್ತೋ ಏನು ಕೆಟ್ಟದ್ದು ಅನಿಸುತ್ತೋ ನನಗಂತೂ ಗೊತ್ತಿಲ್ಲ. ಇಲ್ಲಿ ನೋಡಿ 2 ವಾಷರ್ ಹಾಕಿದ್ದೀನಿ ನಾನು. ಇವಾಗ ನೋಡಿ ಇದು ಬಿಸಾಕಿದ್ದೀನಿ, ಬರೀ ವಾಷರ್ ಹಾಕ್ತಾಯಿದ್ದೀನಿ. ಇಲ್ಲ ಇದು ಮಾತ್ರ ಹಾಕ್ತಾಯಿದ್ದೀನಿ. ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ತಿರ್ಗಾ ಶಾಪ್ ನಾನು ನೋಡಿಸ್ತೀನಿ. ಕರೆಕ್ಟಾಗಿ ಗೆಸ್ ಮಾಡಿ ಗೊತ್ತಾಗುತ್ತೆ.
ಇವಾಗ ಎಲ್ಲಿದೆ ಅಂತ ಸ್ಟ್ರೈಟ್ ರಕ್ಕ ಇದರ ಜಾಗ ಒಂಚೂರು ಆಚೆ ಬಂದರೆ ಸಾಕದು. ಒಂದು ಸ್ವಲ್ಪ ಸಾಕಲ್ವ ವಿಷ ಸಾಯಕ್ಕೆ. ಆ ಥರ ಇದೂ ಬೇರೆಯವ್ರು ಯಾರು ಆ ಥರ ಮಾಡೋಕ್ಕೆ ಹೋಗಬೇಡಿ. ಆ ಥರ ಏನಾನ ನಿಮಗೆ ಇದೇನಾನ ಜಾಸ್ತಿ ಪ್ಲೇ ಇದೆಪ್ಪ, ಲೈಟಾಗಿ ಪ್ಲೇ ಇರಲೇಬೇಕದು. ಶೋರೂಮ್ ಗಾಡಿಯಲ್ಲಿ ಬಿಚ್ಚಿ ಪ್ಲೇ ಇಕ್ಕಿರ್ತಾರೆ, ಏನು ಶೋರೂಮ್ ಅವರು ಏನು ಮೆಂಟ್ಲಾ? ಹಾಂ, ಇದರಲ್ಲೇ ಒಂದು ಸ್ವಲ್ಪ ಈ ಲೂಸ್ ವಾಷರ್ಗಳು ಸಿಗುತ್ತೆ, ಸ್ವಲ್ಪ ದಪ್ಪ ಬರುತ್ತೆ, ಅದು ಹಾಕ್ಬೋದು. ಇಲ್ಲಾಂದರೆ ನಾರ್ಮಲ್ ವಾಷರ್ ಹಾಕಿ. ಶೇಕ್ ಆದರೆ ಏನಾಗಲ್ಲ, ಶಾಫ್ಟ್ ಶೇಕ್ ಆಗಲೇಬೇಕು. ಅಷ್ಟು ಪ್ಲೇ ಇಲ್ಲ ಅಂದರೆ ಗಾಡಿನೂ ಓಡೋಕ್ಕೆ ಸಾಧ್ಯ ಇಲ್ಲ. ಇಲ್ಲೆಲ್ಲೋ ಕಂಪ್ಲೇಂಟ್ಗಳಿರ್ತವೆ, ಸ್ವಲ್ಪ ಹಿಡಿದು ಯೋಚನೆ ಮಾಡಿ ನಾನು ಅದೇ ನೋಡಿದೆ ಏನಾಗಿತ್ತಪ್ಪ ಇದು, ಪಾಪ 2 ತಿಂಗಳಿಗೆ ಮಾಡಿಸಿ ಅಷ್ಟು ದುಡ್ಡು ಖರ್ಚು ಮಾಡಿ ವೇಸ್ಟ್ ಆಗಿದೆಲ್ಲ ಅಂದ್ಬಿಟ್ಟು ಡೌಟ್ ಬಂದುಬಿಟ್ಟು ನಾನು ಇಂಜಿನ್ ಬಿಚ್ಚಿದ್ದು, ಇಂಜಿನಲ್ಲೇ ಏನೋ ಫಾಲ್ಟ್ ಇದೆ ಅಂದ್ಬಿಟ್ಟು ನೋಡಿದ್ರೆ ಇಲ್ಲೆಲ್ಲ ಇದೆ ಫಾಲ್ಟು. ಪ್ಲಸ್ ಈ ಆಯಿಲ್ ಪಂಪ್ ಹೊಡೆದೋಗಿದೆ, ಫಸ್ಟೇ ನೋಡಿಸಿದ್ದೀನಿ. ಇದು ಯಾತಕ್ಕೆ ಹೊಡಿತು ಅನ್ನೋದು ಗೊತ್ತಿಲ್ಲ ಇನ್ನೂವರೆಗೂ. ಇದೇನ ಆಯಿಲ್ ಪಂಪ್ ಹಿಡ್ಕೊಂಡೇನ ಸೀಸ್ ಆಯಿತಾ, ತಿರ್ಗಾ ಫ್ರೀಯಾಗೇ ಇದೆ ಆಯಿಲ್ ಪಂಪು. ಈ ವೀಲ್ದೇನ ಫಾಲ್ಟ್ ಇದೆಯಾ? ಈ ವೀಲ್ದು, ಚಿಕ್ಕ ವೀಲ್ದು, ಇದೆರಡರಲ್ಲಿ ಏನೋ ಇದೆ. ಇದೂ ಹೊಸದು ಹಾಕ್ತೀನಿ ನಾನು, ಆಯಿಲ್ ಪಂಪ್ ಹೊಸದು ಹಾಕ್ತೀನಿ, ಈ ವೀಲು ಹೊಸದು ಹಾಕ್ತೀನಿ. ನಾನು ಹಂಗೆ ಫಿಟ್ ಮಾಡೋಕ್ಕೆ ಹೋಗಲ್ಲ. ಇದೆಲ್ಲ ಹಾಕಿ ಹಾಕಿದ್ರೆ ಓಕೆ ಆಗುತ್ತೆ. ಈ ಕಡೆ ಮ್ಯಾಗ್ನೆಟ್ ಸೈಲು ಆಯಿಲ್ ಹೊಡಿತಾ ಇದೆ. ಇದು ಆಯಿಲ್ ಹೊಡೆಯೋ ಕಾರಣ ಸುಮಾರು ಜನ ಏನು ಮಾಡ್ತಾರೆ, ಇಲ್ಲಿ ರಿವಿಟ್ ಥರ ಕೊಟ್ಟಿರ್ತಾರೆ ಕಂಪ್ನಿ, ಮ್ಯಾನುಫ್ಯಾಕ್ಚರಿಂಗ್ ಅದು. ಅಲ್ಲೆಲ್ಲ ಅರಲ್ಡೆಡ್ ಹಾಕೋದು, ಇಲ್ಲಾಂದರೆ ಅದಕ್ಕೆ ಬಿಡೋದು, ವೆಲ್ಡಿಂಗ್ ಮಾಡಿಸೋದು, ಏನೇನೋ ಅವ್ರದ್ದು ಒಂದು ಲೇಟೆಸ್ಟಾಗಿ ಮಾಡ್ತಾರೆ. ಅದೆಲ್ಲ ಏನು ಬರೋಲ್ಲ ಅದರಲ್ಲಿ. ಈ ಆಯಿಲ್ ಸೀಲಿಂದನೇ ಬರೋದು. ಕರೆಕ್ಟಾಗಿ ಶಾಫ್ಟಲ್ಲಿ ನೋಡ್ಕೊಳ್ಳಿ, ಶಾಫ್ಟಲ್ಲಿ ಕರೆಕ್ಟಾಗಿ ಫಸ್ಟೇ ಆಯಿಲ್ ಸೀಲ್ ಕುಣಿಸಿ ನೋಡ್ಕೊಳ್ಳಿ. ಜಾಸ್ತಿ ಪ್ಲೇ ಇದ್ದರೆ ಶಾಫ್ಟ್ಗಂತೂ ವೆಲ್ಡಿಂಗ್ ಮಾಡಿ ಟರ್ನ್ ಮಾಡೋಕ್ಕಾಗಲ್ಲ. ಶಾಫ್ಟ್ ಚೇಂಜ್ ಮಾಡಬೇಡಿ ಆ ಮೂಮೆಂಟಲ್ಲಿ, ಟೈಟಾಗಿ ಪ್ರಾಪರಾಗಿ ಕುತ್ಕೊಳೋದು. ಶಾಫ್ಟಲ್ಲೇ ಆಯಿಲ್ ಸೀಲ್ ಲೀಕೇಜ್ ಇರುತ್ತೆ, ಅದು ಇಲ್ಲಿ ಎಲ್ಲಿಂದನೂ ಬರೋಕ್ಕೆ ಚಾನ್ಸೇ ಇಲ್ಲ. ಆಯಿಲು ಅದು ಸಾಧ್ಯನೇ ಇಲ್ಲ ಎಲ್ಲಿಂದನೂ ಬರೋಕ್ಕೆ. ಬರೋದೇ ಈ ಆಯಿಲ್ ಸೀಲಿಂದ. ಇದೆಲ್ಲ ವೆಲ್ಡಿಂಗ್ ಮಾಡಿಸಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಬೇಡಿ. ಅರಲ್ಡೆಡ್ ಹಾಕೋದು ಅದೆಲ್ಲ ಅದರಲ್ಲಿ ಬರೋಕ್ಕೆ ಚಾನ್ಸೇ ಇಲ್ಲ. ಎಲ್ಲಿ ಏನಾನ ಒಂದು ಇಲ್ಲಿದೆ ನೋಡಿ ಆ ರಿವಿಟ್ಗಳು, ಪಂಚಿಂಗ್ ಅದು ಇದೇ ಅಲ್ಲಿ ಹೋಗಿದೆ, ಇಲ್ಲಿಗೆ ಬಂದಿದೆ ಅದು. ಇದೆಲ್ಲ ಸುಮ್ಮನೆ ವೇಸ್ಟ್ ಖರ್ಚುಗಳು ಮಾಡೋಕ್ಕೆ ಹೋಗಬೇಡಿ. ಇಷ್ಟೇ ಇದು ಫ್ಲವರಮ್. ಇದರಲ್ಲಿ ನೋಡಿಸಿದ್ದೀನಿ ನಿಮ್ಗೇನು ಫ್ಲವರಮ್ ಇತ್ತು ಅಂತ. ಆಮೇಲೆ ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ಚೈನು ನೋಡಿ, ಇದು ಹೊಸ ಚೈನು 180 ರೂಪಾಯಿ ಇದೆ. ಇಲ್ಲಿ ನೋಡಿ ಲೆವೆಲ್ಲಾಗಿ ಇಕ್ಕಿದ್ದೀನಿ, ಹಿಂಗೆ ನೋಡ್ಕೊಂಬನ್ನಿ. ಎಷ್ಟು ಉದ್ದ ಆಗಿದೆ ನೋಡಿ, 2 ತಿಂಗಳಿಗೆ ಇದು 2 ತಿಂಗಳಾಗಿದೆ, 3 ತಿಂಗಳಾಗಿದೆ ಗೊತ್ತಿಲ್ಲ. ಚೈನ್ ಲೂಸ್ ಆಗಿಬಿಟ್ಟಿದೆ. ಇದು ಚೈನು ಅಷ್ಟು ಬೇಗ ಲೂಸ್ ಆಗಲ್ಲ. ಹೊಸ ಚೈನ್ ಹಾಕಿದ್ದಾರ, ಹಳೆ ಚೈನ್ ಚೆನ್ನಾಗಿತ್ತು ಅಂತ ಹಾಕ್ಬಿಟ್ಟಿದ್ದಾರೆ ಗೊತ್ತಿಲ್ಲ. ಚೇಂಜ್ ಮಾಡಿದಾಗ ಇದರಲ್ಲಿ 2 ಕಾಕ್ ಬರುತ್ತೆ, ಮೇಲೆ ಕೆಳಗಡೆ 2 ಚೇಂಜ್ ಮಾಡಿ ಹೊಸದಾಕಿ. ಟೈಮಿಂಗ್ ಚೈನ್ ಹಾಕೋ ಟೈಮಲ್ಲಿ ಇಂಜಿನ್ ಬಿಚ್ಚಿದ್ರೆ ಕೆಳಗಡೆ ಶಾಫ್ಟಲ್ಲಿರುತ್ತೆ ಕಾಗು, ಅದು ಒಂದು ನ್ಯೂ ಹಾಕಿ ಹೊಸದು. ಮೇಲುಗಡೆ ಬರುತ್ತೆ ದೊಡ್ಡದು ಕಾಗು, ಅದು ಒಂದು ಹೊಸದಾಕಿ. ಅದೇನು ಒಂದು 35 ರೂಪಾಯಿ 40 ರೂಪಾಯಿ ಇರುತ್ತೆ. ಕೆಳಗಡೆದು ಒಂದು 80 ರೂಪಾಯಿನೋ 90 ರೂಪಾಯಿನೂ ಇರುತ್ತೆ. ಇದೊಂದು 180 ರೂಪಾಯಿ ಹಾಕ್ಸ್ಬಿಡಿ. ಅದು 2 ಕಾಗು ಉದ್ದ ಆಗೋಲ್ಲ, ಚೈನು ಲೂಸ್ ಆಗೋಲ್ಲ. ಪ್ಯಾಡು ಸ್ವಲ್ಪ ಸಮದಿದೆ ಅಂದರೆ ಚೈನ್ ಉದ್ದ ಆಗಿಬಿಟ್ಟಿದೆ. ಇದು ಆಗುತ್ತೆ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಅಂದರೆ ಇದು ಫಿಟ್ಟಿಂಗೆ ನನಗೆ ಮನ್ಸಿಗೆ ಅನ್ನಿಸ್ದಂಗೆ ಫಿಟ್ಟಿಂಗೇ ರಾಂಗ್ ಆಗಿದೆ. ಅದು ಯಾತಕ್ಕಾಗಿದೆ ಅಂದ್ಬಿಟ್ಟು ನಿಮಗೆ ನಾನು ನೋಡಿಸಿದ್ದೀನಿ. ಅದು ಫಾಲ್ಟು ಎಕ್ಸ್ಟ್ರಾ ಒಂದು ವಾಷರ್ ಹಾಕಿ ಶಾಫ್ಟು ಸೆಂಟ್ರ್ ಇಲ್ದಿರ ಆಗಿದೆ. ಅದು ಲೈಟಾಗಿ ಪ್ಲೇ ಇರಬೇಕು. ಅದು ಪ್ಲೇ ಬಂದರೆ ಏನಾಗಲ್ಲ, ಫಿಟ್ ಮಾಡಿ ಸ್ಮೂತಾಗಿರುತ್ತೆ, ಸೌಂಡ್ ಬರೋಲ್ಲ, ಯಾವುದು ಬರೋಲ್ಲ. ಪ್ಲೇ ಇರಲೇಬೇಕು.
ಪ್ರತಿಯೊಂದು ಗಾಡಿನಲ್ಲೂ ಶಾಫ್ಟ್ ಪ್ಲೇ ಇರಲೇಬೇಕು. ಏನು ಅದು ಟೂ ಸ್ಟಕ್ ಇಲ್ವಲ್ಲ, ಟೂ ಸ್ಟಕ್ಗೆ ಪ್ಲೇ ಬಂದುಬಿಟ್ರೆ ಹೌದಪ್ಪ ಈ ಕಡೆ ಆ ಕಡೆ ಆಡ್ತಾ ಇದೆ ಅನ್ಬೋದು. ಇದರಲ್ಲಿ ಪ್ಲೇ ಬರಲೇಬೇಕು. ಯಾವುದೇ ಕಾರಣಕ್ಕೆ ಪ್ಲೇ ಇರಲೇಬೇಕು. ಅದು ಪ್ಲೇ ಇಲ್ಲ ಅಂದರೆ ಕಷ್ಟ. ಕರೆಕ್ಟಾಗಿ ಸೆಂಟ್ರ್ ಬರೋಂಗೆ ನೋಡಿ ಕೆಲಸ ಮಾಡಿ. ಸುಮ್ಮನೆ ಯಾಕೆ ಹೆಸರುಗಳು ಕೆಡ್ಸ್ಕೊತೀರಾ? ಹಾಂ, ಏನಿದೆ ಒರಿಜಿನಲ್ ಕೆಲಸ ಅದು ಮಾಡಿ. ಯಾವುದು ಪ್ಲವರಮ್ ಬರೋಲ್ಲ, ಏನು ಬರೋಲ್ಲ, ಕರೆಕ್ಟಾಗಿ ಓಡುತ್ತೆ ಗಾಡಿ. ಶಾಫ್ಟೂ ಅದು ಶೇಕ್ ಬಂದುಬಿಟ್ಟಿದೆ. ಆಯಿಲು ಕುಡಿತಾ ಇದೆ. ಏನು ಅದರಲ್ಲಿ ಏನು ಕೆಲಸ ಮಾಡಿದ್ದಾರೆ, ಏನು ಹಾಕಿದ್ದಾರೆ, ಏನಿಲ್ಲ, ಏನಂತ ಅದರಲ್ಲಿ ಗೊತ್ತಾಗ್ತಾಯಿಲ್ಲ. ನಾನು ಅದಕ್ಕೆ ಫುಲ್ ಇಂಜನ್ನೇ ರಿಮೂವ್ ಮಾಡಿ ಬಿಸಾಕಿದೆ. ಫಾಲ್ಟ್ ಇದೆ ಅಂತಲೇ ನಾನು ರಿಮೂವ್ ಮಾಡಿದ್ದು. ಇಲ್ಲ ಸುಮ್ಮನೆ ನಾನು ಬಿಚ್ಚಕ್ಕೆ ನನಗೇನು ಇಷ್ಟ ಇಲ್ಲ. ಯಾಕಂದರೆ ಕೆಲಸ ಮಾಡಿದ್ಮೇಲೆ ಕರೆಕ್ಟಾಗಿ ಓಡಬೇಕು ಗಾಡಿ. ಆ ಥರ ಕೆಲಸ ಮಾಡಿ ಜನನೂ ಮೆಚ್ತಾರೆ ಕೆಲಸಕ್ಕೆ. ದುಡ್ಡು ತಗೊತಾನೇ ಇರ್ತೀರಿ. ಕೆಲಸನೂ ಅದೇ ರೀತಿ ಮಾಡಬೇಕಲ್ಲ. ಇದು ಹೊಸ ಚೈನು ಇವಾಗ ಓಪನ್ ಮಾಡಿ ನಿಮ್ಗೆ ನೋಡ್ಸೋಕೆ ಓಪನ್ ಮಾಡಿದ್ದು ನಾನು. ಇದು ಹಳೇದು. ನೋಡಿದ್ರಿ ನೀವು ಎಷ್ಟು ಉದ್ದ ಆಗಿದೆ ಅಂತ. ಇದೇ ಸಣ್ಣ ಪುಟ್ಟ ಪ್ಲವರಮ್ಗಳಿರ್ತವೆ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಸಕ್ಸಸ್ಫುಲ್ ಆಗುತ್ತೆ ಇಂಜಿನ್ನು. ಫ್ರೆಂಡ್ಸ್, ಇಷ್ಟಿತ್ತು. ಫಿಟ್ಟಿಂಗ್ದಂತೂ ನೋಡ್ಸೋಕ್ಕಾಗಲ್ಲ, ಅಷ್ಟು ಟೈಮು ಸಿಗಲ್ಲ ನನಗೆ. ಈ ಫಾಲ್ಟ್ಗಳು ನೋಡಿಸಿದ್ದೀನಿ, ಅದೆಲ್ಲ ಮಾಡಿ ಕಣ್ಣು ಮುಚ್ಕೊಂಡು ಫಿಟ್ ಮಾಡಿ ಸ್ಟಾರ್ಟ್ ಆಗಿ ಗಾಡಿ ಕರೆಕ್ಟಾಗಿ ಓಡುತ್ತೆ. ಆಯಿಲ್ ಕುಡಿಯೋಲ್ಲ, ಯಾವುದು ಕುಡಿಯೋಲ್ಲ. ಓಕೆ ಫ್ರೆಂಡ್ಸ್, ಈ ಚಿಕ್ಕದೊಂದು ಏನೋ ಒಂದು ಇದು ಮಾಡಿದ್ದಾರೆ ಇದರಲ್ಲಿ. ಇವಾಗ ನೋಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಏನೋ ಒಂದು ಡಬ್ಬಿಗೆ ಬಿಟ್ಟಿದ್ದಾರೆ ಇಲ್ಲಿ, ನೋಡ್ಬೋದು. ಹಾಂ, ಏನ್ರಿ ಇದು ರೀ? ಇಲ್ಲಿಂದ ಏರ್ ಹೋಗುತ್ತೆ, ಇಂಜಿನೆಲ್ಲ ಬರೋದು. ಇದ್ರಿಗೆ ಹಿಂಗೇನೋ ಡಬ್ಬಿ ಫಿಟ್ ಮಾಡಿಬಿಟ್ಟಿದ್ದಾರೆ. ಡಬ್ಬಿ ಅಂದರೆ ಇದು ಯಾವುದೋ ವಾಟರ್ ಕ್ಯಾನ್ದು ಇಲ್ಲ ಆಯಿಲ್ ಕ್ಯಾನ್ದು ಯಾವುದೋ ಒಂದು ಕ್ಯಾಪ್ ಇಲ್ಲಿ ಇಕ್ಬಿಟ್ಟಿದ್ದಾರೆ. ಇದು ಏನಕ್ಕೆ ಇಕ್ಕಿದ್ದಾರೆ ಅಂದರೆ ಹೇಳ್ತೀನಿ ಕೇಳಿ. ಇದು ಇಲ್ಲಿಂದ ಏರ್ ಬರುತ್ತಲ್ವಾ, ಅದು ಕಂಟ್ರೋಲಾಗಿ ಹಾಕಿ ಇಕ್ಬಿಟ್ಟಿರೋದು, ಏರೇ ಬರಬೇಡ್ದು ಅಂದ್ಬಿಟ್ಟು. ಯಾಕೆ MCL ಹಾಕ್ಬಿಟ್ಟು ಲಾಕ್ ಮಾಡಿಬಿಡ್ಬೇಕಾಗಿತ್ತು? ಯಾವ